ಕಾಂತರಾಜ್ ವರದಿ ಜಾರಿ ಮಾಡಬೇಕು ನೊಂದವರು ಸಮಾಜದ ಕೆಳವರ್ಗದವರಿಗೆ ಮೀಸಲಾತಿಯನ್ನು ನೀಡಬೇಕೆಂದು ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗಿದೆ ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆಯ ಪ್ರವೀಣ್ ಅವರು ಮಾಧ್ಯಮಗಳ ಜೊತೆ ಮಾತನಾಡಿ ಕೆಳ ಸಮಾಜದ ಶೈಕ್ಷಣಿಕ ಸ್ಥಿತಿಗತಿ ಏನು ಅನ್ನೋದನ್ನ ಅಧ್ಯಯನ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಲು ಸೂಚಿಸಲಾಗಿತ್ತು ಆದರೆ ತದನಂತರ ಬಂದ ಸರ್ಕಾರಗಳು ವರದಿ ಜಾರಿಗೆ ಆಸಕ್ತಿ ತೋರಿಲ್ಲ ಈಗಲಾದರೂ ವರದಿ ಜಾರಿ ಮಾಡಬೇಕು ಸರ್ಕಾರ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಯಿತು ಸಂವಿಧಾನ ಬದ್ಧವಾದ ಹಕ್ಕನ್ನು ನಮಗೆ ಕೊಡಿ ಮೀಸಲಾತಿ ಅನ್ನೋದು ಭಿಕ್ಷೆ ಇಲ್ಲ ಎಂದು ಈ ಸಂದರ್ಭದಲ್ಲಿ ಅವರು ಹೇಳಿದರು ನಾವು ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ ನಮಗೆ ಸಂವಿಧಾನಿಕವಾಗಿ ಸಂವಿಧಾನ ಬದ್ಧವಾದ ಹಕ್ಕನ್ನು ಕೊಡಿ ಮೀಸಲಾತಿ ಅಂತಕಂತದ್ದು ನಾವು ಹೇಳ್ತಕಂತದ್ದು ಭಿಕ್ಷೆ ಇಲ್ಲ ಅಂತಕಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸುತ್ತೇನೆ 1955 ರಲ್ಲಿ ಕಾಕಾ ಕಾಲೇಲ್ಕರ್ ವರದಿ ಬಂತು ತದನಂತರದಲ್ಲಿ 1960 ರಲ್ಲಿ ನಾಗನಗೌಡ ವರದಿ ಬಂತು ಆ ವರದಿಗಳು ತಿರಸ್ಕೃತಗೊಂಡವು ಯಾಕೆ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ ಹೇಳ್ತು ಅಂಕಿ ಅಂಶಗಳು ಇಲ್ಲದೇ ಇರೋ ಕಾರಣಗಳಿಂದ ಆ ವರದಿಗಳು ತಿರಸ್ಕೃತಗೊಂಡವು ತದನಂತರ 1997 ರಲ್ಲಿ ವಿ ಪಿ ಸಿಂಗ್ ರವರ ಮಂಡಲ್ ವರದಿ ವಿಶೇಷವಾಗಿ ಸೌಲತ್ತುಗಳನ್ನು ಒದಗಿಸಲಿಕ್ಕೆ ಹಣಕಾಸಿನ ನೆರವು ಯೋಜನೆಗಳು ಇತ್ಯಾದಿಗಳನ್ನು ಒಳಗೊಂಡಂತೆ 1992 ರಲ್ಲಿ ವಿ ಪಿ ಸಿಂಗ್ ವರದಿ ಬಂತು ತದಾದ ನಂತರ ಹಿಂದುಳಿದ ವರ್ಗಗಳ ಹರಿಕಾರರು ಮತ್ತು ಹಿಂದುಳಿದ ವರ್ಗದ ದೇವರು ಅಂತ ಹೇಳಲಿಕ್ಕೆ ಬಯಸ್ತೇವೆ ದಿವಂಗತ ದೇವರಾಜ ಅರಸುರ ಅಧಿಕಾರದ ಅವಧಿಯಲ್ಲಿ ಎಲ್ ಟಿ ಹಾವನೂರು ವರದಿಯನ್ನು ಜಾರಿಗೆ ತಂದು ಹಿಂದುಳಿದ ವರ್ಗದವಳಿಗೆ ಸೌಲತ್ತು ಕೊಡ್ತಕ್ಕಂಥ ಒಂದು ರಥಕ್ಕೆ ಚಾಲನೆ ಅಂತ ನೀಡಿರ್ತಕ್ಕಂಥ ಸಂದರ್ಭವನ್ನು ನಾವು ನೋಡಿದ್ದೇವೆ ಏನಿವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಕಳೆದ ಸರ್ಕಾರದಲ್ಲಿ ಶ್ರೀ ಎಚ್ ಕಾಂತರಾಜ್ ಅವರ ನಿಯೋಗದಲ್ಲಿ ಏನು ಹಿಂದುಳಿದ ವರ್ಗಗಳ ಶೈಕ್ಷಣಿಕ ಧಾರ್ಮಿಕ ಆರ್ಥಿಕ ರಾಜಕೀಯ ಅಧಿಕಾರಗಳನ್ನು ಒಳಗೊಂಡಂಥ ಏನು ವರದಿಯನ್ನು ರೆಡಿಯಾಗಿತ್ತು ಆ ವರದಿಯನ್ನು ಹಿಂದುಳಿದ ವರ್ಗಗಳ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜಯಪ್ರಕಾಶ್ ಹೆಗಡೆಯವರು ಸ್ವೀಕರಿಸಿ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ವರದಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಇವತ್ತು ಶ್ರೀ ನಾರಾಯಣ ಗುರು ವಿಚಾರ ವೇದಿಕೆ ಶಿವಮೊಗ್ಗ ಜಿಲ್ಲಾ ವತಿಯಿಂದ ನಾವು ಮಾಡ್ತಾ ಇದ್ದೇವೆ ನೀವು ಬಹಳಷ್ಟು ಹಿರಿಯರಾಗಿರ್ತಕ್ಕಂಥ ರಾಜಕಾರಣಿಗಳು ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರಾಗಿರ್ಬೋದು ಸನ್ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಈಶ್ವರಪ್ಪನವರು ಆ ವರದಿಯನ್ನು ಸುಟ್ಟಾಕ್ರಿ ಹರಿದಾಕ್ರಿ